ಎಲ್ಲರಿಗೂ ನಮಸ್ಕಾರ, ಸತ್ ಶ್ರೀ ಅಕಾಲ್, ಅಸ್ಸಲಾಮ್ ಅಲೈಕುಮ್. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದು ಎಕ್ಸ್ಪೆಷಲಿ ಆನ್ ಮೈ ಹಿಮಾಲಯನ್. ನಾನು ಹಿಮಾಲಯನ್ಗೆ ಒಂದು ಸ್ಲೈಟಾಗಿ ಮಾಡಿಫೈ ಮಾಡಿ, ಒಂದು ಆಲ್ಟ್ರೇಷನ್ ಮಾಡಿ, ಒಂದು ಅಪ್ಗ್ರೇಡ್ ಮಾಡಿದ್ದೀನಿ ನನ್ನ ಗಾಡಿಗೆ. ದಟ್ ಈಸ್ ಟು ಮೈ ಫ್ರಂಟ್ ಮಡ್ಗಾಡ್. ಒಂದು ಎಕ್ಸ್ಟೆಂಡರ್ ಫಿಟ್ ಮಾಡಿದ್ದೀನಿ ನನ್ನ ಮಡ್ಗಾಡಿಗೆ. ಏನಕ್ಕೆ ಮಾಡಿದ್ದೀನಿ ಅಂದರೆ, ಯಾವಾಗಲೂ ಮಳೆ ಬಂದರೆ ಅಥವಾ ಸ್ವಲ್ಪ ನೀರಲ್ಲಿ ಹೋದರೆ ಎಲ್ಲ ಸ್ಲಶ್ ಬಂದು ನನ್ನ ಬೂಟ್ಸಿಗೆ ಹೊಡೆಯೋದು, ಆಮೇಲೆ ನನ್ನ ಪ್ಯಾಂಟ್ಸಿಗೆ ಗಾಡಿ ಗಲೀಜಾಗೋದು, ಲೆಫ್ಟ್ ಆ್ಯಂಡ್ ರೈಟು ಇಂಜಿನ್ ಕೇಸ್ ಮೇಲೆ ಬ್ರೌನ್ ಮಾರ್ಕ್ಸ್ ಬೀಳೋದು. ಸೊ ಅದಕ್ಕೆ ಬೇಜಾರಾಗಿಬಿಟ್ಟು ಒಂದು ಪ್ಲ್ಯಾನ್ ಮಾಡಿದೆ, ಏನಾದರೂ ಒಂದು ಮಾಡಬೇಕಲ್ಲ, ಇದಕ್ಕೆ ಏನಾದರೂ ಒಂದು ಆಲ್ಟ್ರೇಷನ್ ಮಾಡಿ ಏನಾದರೂ ಒಂದು ಮಾಡಬೇಕು, ಸೊ ದಟ್ ಸ್ವಲ್ಪ ಆದರೂ ಅವಾಯ್ಡ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ಅದು ಹಾಕಿದ್ರ ಮೇಲೆ ತುಂಬ ಜಾಸ್ತಿನೇ ಎಲ್ಲ ಸ್ಲಶ್ ಎಲ್ಲ ಅವಾಯ್ಡ್ ಆಯಿತು. ಐ ಆಮ್ ಯೂಸಿಂಗ್ ದಿಸ್ ಫ್ರಮ್ ಪಾಸ್ಟ್ 1 year. ಏನೂ ಇಶ್ಯೂಸ್ ಇಲ್ಲ. ವಿಡಿಯೋ ಬಂದು ಲೇಟ್ ಆಯಿತು ಮಾಡೋಕ್ಕೆ. ಸಡನ್ನಾಗಿ ಮೈಂಡಲ್ಲಿ ಬಂತು ಇದನ್ನು ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡಿಫಿಕೇಷನ್ನು, ಜಾಸ್ತಿ ಆಲ್ಟ್ರೇಷನ್ ಮಾಡೋದು ಬೇಕಾಗಿಲ್ಲ. ಇದು ಎಕ್ಸ್ಟೆಂಡರ್ ಬಂದು ಈಸಿಲಿ ಅವೈಲೇಬಲ್ ಇದೆ ಆಫ್ಟರ್ ಮಾರ್ಕೆಟ್. ಅದು ಆಫ್ಟರ್ ಮಾರ್ಕೆಟ್ ಅಂತ ಹೇಳೋಕ್ಕಾಗಲ್ಲ, ಇಟ್ ಈಸ್ ಎಕ್ಸ್ಟೆಂಡರ್ ಆಫ್ ಒನ್ ಪರ್ಟಿಕ್ಯುಲರ್ ವೆಹಿಕಲ್. ಸೊ ಅದು ಡೈರೆಕ್ಟಾಗಿ ನೀವು ಹೋಗಿ ಯಾವುದೇ 2-wheeler ಪಾರ್ಟ್ಸಲ್ಲಿ ಹೋದರೆ ಅವೈಲೇಬಲ್ ಇದೆ. ಸೊ ಇಟ್ ಈಸ್ ಅ ರಬ್ಬರ್ ಮೇಡ್ ಎಕ್ಸ್ಟೆಂಡರ್. ಅದು ತೋರಿಸ್ತೀನಿ ತಡೀರಿ ನಿಮಗೆ ಹೇಗಿದೆ ಅಂತ ಹೇಳ್ಬಿಟ್ಟು, ಹೇಗೆ ಫಿಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಬನ್ನಿ. ವೆಲ್ ಸ್ನೇಹಿತರೆ, ಸೊ ಇದೇ ಆ ಫ್ರಂಟ್ ಎಕ್ಸ್ಟೆಂಡರ್ ವಿಚ್ ಹ್ಯಾವ್ ಇನ್ಸ್ಟಾಲ್ಡ್ ಇಟ್, ಆ ಮಡ್ಗಾರ್ಡ್ ಎಕ್ಸ್ಟೆಂಡರ್. ಸೊ ದಿಸ್ ಈಸ್ ಈಸಿಲಿ ಅವೈಲೇಬಲ್ ಇನ್ ದಿ ಮಾರ್ಕೆಟ್, ಇನ್ ದಿ ಪಾರ್ಟ್ ಶಾಪ್, 2-wheeler ಪಾರ್ಟ್ ಶಾಪಲ್ಲಿ ಅವೈಲೇಬಲ್ ಇದೆ. ಇದು ಯಾವುದು ಎಂತ ಅಂತ ಹೇಳ್ತೀನಿ. ಸೊ ಯೂಸಸ್ ಆಫ್ ದಿಸ್ ಇಸ್, ಇದು ಒಂದು ಎಕ್ಸ್ಟೆಂಡರ್ ನಾವು ಇನ್ಸ್ಟಾಲ್ ಮಾಡಿದ್ರೆ, ಸೊ ಏನೇ ಸ್ಲಶ್ಶು ಇಲ್ಲಿ ಎಕ್ಸ್ಟ್ರಾ ಸ್ಲಶ್ ಹೊಡೆಯುತ್ತೆ. ಹಿಮಾಲಯನಲ್ಲಿ ಎಕ್ಸ್ಪೆಷಲಿ ಸ್ವಲ್ಪ ನಾವು ಸ್ಲಶಲ್ಲಿ ಹೋದ್ರೂ ಫುಲ್ಲಾಗಿ ಹೊಡೆದಿರುತ್ತೆ, ಈ ಕಡೆ ಫುಲ್ಲಾಗಿ ಹೊಡೆದಿರುತ್ತೆ. ಸೊ ಅದೊಂದು ಅವಾಯ್ಡ್ ಆಗುತ್ತೆ ಇದರಿಂದ. ಆಮೇಲೆ ನಾವು ಓಡಿಸಿದಾಗ ಕರೆಕ್ಟಾಗಿ ನೀರಲ್ಲೆಲ್ಲ ಮಳೆ ಬಂದರೆ ನೀರಲ್ಲಿ ಹೋದರೆ ಕರೆಕ್ಟಾಗಿ ನಮ್ಮ ಶೂಗೆ ಹೊಡೆಯುತ್ತೆ, ನಮ್ಮ ಶೂಗೆ ಪ್ಯಾಂಟಿಗೆ ಇಲ್ಲಿವರೆಗೂ ಹೊಡೆಯುತ್ತೆ. ಸೊ ಅದೊಂದು ಅವಾಯ್ಡ್ ಆಗುತ್ತೆ. ಸೊ ಇದರಿಂದ ಈ ಸೈಡ್ ಸ್ಲಶ್ ಎಲ್ಲ ಇದರಿಂದ ಅವಾಯ್ಡ್ ಆಗುತ್ತೆ, ಕೆಳಗಡೆ ಸ್ಲಶ್ ಎಲ್ಲ ಇದರಿಂದ ಅವಾಯ್ಡ್ ಆಗುತ್ತೆ. ಸೊ ಬ್ಯಾಶ್ ಪ್ಲೇಟು ಅಷ್ಟು ಗಲೀಜಾಗಲ್ಲ. ಆಮೇಲೆ ಸೈಡು ಇಂಜಿನ್ ಕೇಸಸ್ಸು, ಆಮೇಲೆ ನಮ್ಮ ಪ್ಯಾಂಟು, ನಮ್ಮ ಶೂಸ್ ಎಲ್ಲ ಏನೂ ಗಲೀಜಾಗಲ್ಲ. ಸೊ ಫಿಕ್ಸಿಂಗ್ ದಿಸ್ ಇಸ್ ಎಕ್ಸ್ಟೆಂಡರ್ ತೊಗೊಂಡು ನೀವು ಕರೆಕ್ಟಾಗಿ ಈ ಥರನೇ ಈ ಡಿಸೈನಲ್ಲೇ ಬರುತ್ತೆ ಎಕ್ಸ್ಟೆಂಡರು. ಸೊ ಇದಕ್ಕೆ ನಾವು 1 2 3 4 5 6 ಸೊ 6 ಹೋಲ್ಸ್ನ ನಾವು ಮಡ್ಗಾಡಿಗೆ 6 ಹೋಲ್ಸ್ ಹಾಕ್ಕೊಂಡು ಈ ಎಕ್ಸ್ಟೆಂಡರ್ನ ಫಿಕ್ಸ್ ಮಾಡಬೇಕು. ದಿಸ್ ಇಸ್ ಅ ರಬ್ಬರ್ ಎಕ್ಸ್ಟೆಂಡರ್. ಸೊ ಕಮಿಂಗ್ ಅಬೌಟ್ ದಿಸ್ ಎಕ್ಸ್ಟೆಂಡರ್, ಹೌ ಯು ವಿಲ್ ಗೆಟ್ ಇಟ್, ವೇರ್ ಯು ವಿಲ್ ಗೆಟ್ ಇಟ್ ಅಂದರೆ, ದಿಸ್ ಇಸ್ ಈಸಿಲಿ ಅವೈಲೇಬಲ್ ಇನ್ 2-wheeler ಪಾರ್ಟ್ ಶಾಪ್. ದಿಸ್ ಯು ವಿಲ್ ಗೆಟ್ ಇಟ್ ಆ್ಯಸ್ ನೇಮ್ಡ್ ಆ್ಯಸ್ RXZ ಫ್ರಂಟ್ ಮಡ್ಗಾರ್ಡ್ ಎಕ್ಸ್ಟೆಂಡರ್. ಸೊ ಈ ರಬ್ಬರ್ ಮ್ಯಾಟ್ ಇದು ನೋಡ್ಬೋದು ನೀವು. ದಿಸ್ ಇಸ್ ದಿ ರಬ್ಬರ್ ಮ್ಯಾಟ್. ಸೊ ಇದನ್ನು ನೀವು RXZ ಫ್ರಂಟ್ ಮಡ್ಗಾರ್ಡ್ ಎಕ್ಸ್ಟೆಂಡರ್ ಕೊಡಿ ಅಂದರೆ ಇದು ಕೊಡ್ತಾರೆ. ಸೊ ಈ ನಟ್ಸನ್ನ ನೀವು ಸಪ್ರೇಟಾಗಿ ತೊಗೋಬೇಕು. RXZ ಎಕ್ಸ್ಟೆಂಡರ್ ನಟ್ಸನ್ನ ಅಂದರೆ ಸ್ವಲ್ಪ ಲೆಂತಿಯಾಗಿ ಬರುತ್ತೆ. ಸೊ ಈ ನಟ್ಸು ನೀವು ಈ ಬೋಲ್ಟ್ ನಟ್ಸ್ ತೊಗೊಂಡ್ರು ನೀವು ಯು ಹ್ಯಾವ್ ಟು ಆಲ್ಟರ್ ಅ ಬಿಟ್. ಸ್ವಲ್ಪ ಲೈಟಾಗಿ ಕಟ್ ಮಾಡಿ, ಅಡ್ಜಸ್ಟ್ ಮಾಡಿ, ಗ್ರೈಂಡ್ ಮಾಡಿ ನೀವು ಈ ನಟ್ಸ್ನ ಹೋಲ್ ಮಾಡಿ, ಈ ಮಡ್ಗಾಡಿಗೆ ಹೋಲ್ಸ್ ಮಾಡಿ ಈ ನಟ್ಸ್ನ ಕುಂದಿರಿಸ್ಬೇಕು ನೀವು. ಸ್ವಲ್ಪ ಕೆಲಸ ಹಿಡಿಯುತ್ತೆ. ಸೊ ವ್ಯಾಲಿಡ್ ಮೆಕ್ಯಾನಿಕ್ ಕ್ಯಾನ್ ಡೂ ಇಟ್. ಇಫ್ he doesn't know it, you just tell them that okay, this is what it is. You can see this video and refer that. So it is very useful. I am using this from past 1 year. I was not able to make the video. ಸಡನ್ನಾಗಿ ವಿಡಿಯೋ ಮಾಡೋಣ ಅಂತ ಮೈಂಡಿಗೆ ಬಂತು, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ಯು ಕ್ಯಾನ್ ಸಿ ದಿಸ್ ಇಸ್ ಅ ಫ್ಲೆಕ್ಸಿ ರಬ್ಬರ್ ಮ್ಯಾಟ್ ಎಕ್ಸ್ಟೆಂಡರ್. ಸೊ it is easily available in the 2-wheeler part shop. You can take it and install it. So almost ನಮಗೆ 2.5 inches ಕೆಳಗಡೆ ಬರುತ್ತೆ. ಇದು 2.5 inches ಎಕ್ಸ್ಟ್ರಾ ಕೆಳಗಡೆ ಬರುತ್ತೆ. ಇಲ್ಲಿ ಬಂದು 1 inch 1 inch ಹಂಗೆ 1/2 inch ಹಂಗೆ ಲೈಟಾಗಿ ಕರ್ವ್ ಆಗಿ ಒಳಗಡೆ ಹೋಗುತ್ತೆ. ಇದು ಪ್ರಾಬಬ್ಲಿ ಇನ್ನೂ ಇದು ಯಾರು ಯೂಸ್ ಮಾಡಿಲ್ಲ, ಈ ಥರ ಯಾರು ಕಾನ್ಸೆಪ್ಟ್ ಇದು ಮಾಡಿ ಹಾಕಿಲ್ಲ ಅಂದ್ಕೊತೀನಿ. ನಾನೇ ಫಸ್ಟ್ ಹಾಕಿರೋದು ಇದು. ಐ ಆಮ್ ಯೂಸಿಂಗ್ ದಿಸ್ ಫ್ರಮ್ ಪಾಸ್ಟ್ 1 year ಆ್ಯಂಡ್ ದೆರ್ ಇಸ್ ನೋ ಇಶ್ಯೂಸ್. ಏನು ಟಚ್ ಆಗೋದು, ಏನು ಹೆವಿನೆಸ್ ಫೀಲ್ ಆಗೋದು ಏನೂ ಫೀಲ್ ಆಗ್ತಿಲ್ಲ. ಬಟ್ ನನ್ನ ಇಂಜಿನ್ನು ಯಾವಾಗಲೂ ನಾನು ಹೋದರೆ ಯಾವುದು ಕಾರಣಕ್ಕೂ ಅಷ್ಟು ಗಲೀಜಾಗಲ್ಲ. ಇಲ್ಲಿ ಸ್ಲಶ್ ಎಲ್ಲ ಹೊಡಿಯಲ್ಲ. ನಾನು ಆಫ್ ರೋಡ್ ಮಾಡಿದ್ರೂ ಮಡಿ ಹಾಗೆಲ್ಲ ಇದಕ್ಕೆಲ್ಲ ಟಚ್ ಆಗೋಲ್ಲ.
ಗಲೀಜಾಗಲ್ಲ. ಇಲ್ಲೆಲ್ಲ ಹೊಡಿತಾ ಇತ್ತು ಫಸ್ಟು, ಸೊ ಅದೂ ಇಲ್ಲ. ಇವಾಗ ಟ್ಯಾಂಕಿಗೂ ಇಲ್ಲಿವರೆಗೂ ಹೊಡಿತಾ ಇತ್ತು, ಅದೂ ಇಲ್ಲ. ಸೊ ಅದರಿಂದ ಅವಾಯ್ಡ್ ಮಾಡ್ತಾಯಿದೆ. ದಿಸ್ ಈಸ್ ಯೂಸ್ಫುಲ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಹೇಳ್ತಾ, ನಿಮ್ಮ ಪ್ರೀತಿಯ ಶೇಖ್ಸ್ಬಾಂಡ್ ಸೈನಿಂಗ್ ಆಫ್ ಫ್ರಮ್ ಟುಡೇಸ್ ವ್ಲಾಗ್. ಅಂಟಿಲ್ ನೆಕ್ಸ್ಟ್ ವಿಡಿಯೋ, ಟೇಕ್ ಕೇರ್, ಸ್ಟೇ ಸೇಫ್, ಲವ್ ಯು ಆಲ್ ಸ್ನೇಹಿತರೆ. ಗುಡ್ ಬೈ.